ಔಷಧಕ್ಕೂ ಮುಂಚೆ ಈ ಮನೆಮದ್ದು ಗೊತ್ತಿರಲಿ. ಒಂದು ಗ್ಲಾಸ್ ನೀರ್ ತಗೊಳ್ಳಿ. ಆ ಗ್ಲಾಸ್ ನೀರಲ್ಲಿ ಒಂದು 2 ರಿಂದ 3 ಕ್ಲೀನ್ ಆಗಿ ವಾಶ್ ಮಾಡಿಕೊಂಡಂತ ತುಳಸಿ ಎಲೆ ಹಾಕಿ, ಅದರಲ್ಲಿ ಒಂದ್ 2 ರಿಂದ 3 ಸ್ಪೂನ್ ಅಷ್ಟು ಅಜ್ವಾನ ಹಾಕಿ, ಇದನ್ನ 3 ಚೆನ್ನಾಗಿ ಲೋ ಫ್ಲೇಮ್ ಅಲ್ಲಿ ಒಂದು 5 ರಿಂದ 7 ನಿಮಿಷಗಳ ಕಾಲ ಕುದಿಸಿ. ಈ ಕುದ್ದಂತ ನೀರ್ನ ಒಂದ್ ಸ್ವಲ್ಪ ಹೊತ್ತು ಆರಾಕ್ ಬಿಡಿ. ಈ ನೀರು ಊರ್ ಬೆಚ್ಚಗಿರ್ಬೇಕು. ಆ ಊರ್ ಬೆಚ್ಚಗಿರ್ದಂತ ನೀರ್ನ ನಿಮ್ ಮಗುಗೆ ಒಂದ್ 2 ರಿಂದ 3 ಸ್ಪೂನ್ ಅಷ್ಟು ಕೊಡ್ತಾ ಬನ್ನಿ. ಈ ಹೋಮ್ ರೆಮಿಡಿನ ನೀವು ದಿನದಲ್ಲಿ ಯಾವ ಟೈಮ್ ಬೇಕಾದಲ್ಲೂ ಕೊಡ್ಬಹುದು. ಈ ಒಂದ್ ಗ್ಲಾಸ್ ನೀರ್ನ ಅಂದ್ರೆ ಈ ರೆಡಿ ಆದಂತ ಹೋಮ್ ರೆಮಿಡಿನ ಒಂದು ಕಂಟೈನರ್ ನಲ್ಲಿ, ಅಂದ್ರೆ ಯೂಶಲಿ ಫ್ಲಾಸ್ಕ್ ಇರುತ್ತಲ್ಲ ಅದರಲ್ಲಿ ಹಾಕಿಟ್ಕೊಳ್ಳಿ. ನೀವು ನಿಮ್ ಮಗುಗ ಒಂದ್ 3-4 ತಾಸಿಗೆ ಒಮ್ಮೆ ಮಾತ್ರ ಒಂದ್ 2 ರಿಂದ 3 ಸ್ಪೂನ್ ಅಷ್ಟು ಕೊಡ್ತಾ ಬರ್ಬೋದು. ಇದನ್ನ ಕೊಡೋದ್ರಿಂದ ನಿಮ್ ಮಗುವಿನ ನೆಗಡಿ, ಕೆಮ್ಮು, ಕಫ ಎಲ್ಲದಕ್ಕೂ ಒಂದು ನಿವಾರಣೆ ಸಿಗುತ್ತೆ.